Good morning, my dear students. So, today we are going to continue the study on structural organization animals. In the last class, we discussed the morphology and anatomy of earthworm. Today, we are heading towards the next animal under this structural organization with respect to morphology and anatomy, that is nothing but which is this one? This is what? As we all know that this is what? Cockroach, cockroach, alwa. Morphology of earthworm, morphology of cockroach and anatomy of cockroach anta ide. But here anatomy of cockroach, that portion is deleted, only the morphology of cockroach is retained in the case of our syllabus, okay. So, one of the important thing in the case of our system. So, morphology of cockroach chapter, adralli aa chapter idralli aa portion annu itkondidare, anatomy annu delete madidare, okay. So, under this cockroach, so cockroach is a cockroach, enidu jirale alwa. As we all know that one of the important phylum under animal kingdom, it is arthropoda, isn't it? So, arthropoda is the largest or biggest phylum in the kingdom Animalia. So, this cockroach belonging to that phylum arthropoda. Class is the insecta. Insecta is the largest class under kingdom Animalia, and or we can say that phylum arthropoda. Then genus is the Periplaneta, species is Americana. So, genus is the Periplaneta, species is Americana. So, we can say it as a zoological name, commonly available or observable type of cockroach, it is a Periplaneta Americana. So, what is that? Periplaneta Americana, the genus species name, genus name followed with the species name, as we all know that according to the binomial nomenclature. So, cockroach is Periplaneta Americana, it is belonging to phylum, once again I am telling, belonging to the phylum, largest phylum, it is Arthropoda. Just recall the points of phylum Arthropoda, that chapter has already completed, isn't it? So, Arthropoda, so it is having different distinctive characters, isn't it? So, class Insecta, genus Periplaneta, species is American. Why it is Americana? Originated in America, okay. So, it is a Periplaneta Americana. And next morphology. So, if you take a morphology of this cockroach. So, cockroach morphology, starting from some of the important character. Nocturnal, what is mean by nocturnal? They will going to hide during daytime and they will going to do their work during the night time. Night dwellers, night dwellers. So, ratra sanchara maduva pranigalu ante helabodu. So, nocturnal animal and omnivorous. Omnivorous and they know what is this omnivorous? ಏನಿದು ಒಮ್ನಿವರ್ಸ್ ಅಂದರೆ ಇಲ್ಲಿ ಬರೀತೀನಿ ಎಸ್ ಒಮ್ನಿವರ್ಸ್ ಸೊ ವಿ ನೋ ದ್ಯಾಟ್ ಅಕಾರ್ಡಿಂಗ್ ಟು ದ ಹ್ಯಾಬಿಚುವಲ್ ಕನ್ಸಪ್ಷನ್ ಎನಿಮಲ್ಸ್ ಆರ್ ಕ್ಲಾಸಿಫೈಡ್ ಇನ್ ಟು ಹರ್ಬಿವೋರಸ್ ಕಾರ್ನಿವೋರಸ್ ಆ್ಯಂಡ್ ಒಮ್ನಿವರ್ಸ್ ಅಲ್ವಾ ಸಸ್ಯಾಹಾರಿ ಮಾಂಸಾಹಾರಿ ಮತ್ತು ಮಿಶ್ರಾಹಾರಿ ಅಂತ ಹೇಳ್ತೀವಿ ಸೊ ಒಮ್ನಿವರ್ಸ್ ರೆಫರ್ಸ್ಟು It is going to have the food vegetarian or non-veg item. So, that is both are capable. Then live in damp places, damp shady places. So, open environment hai kaanala, illi cavities, so crevices, so holes irutte godegalalli, side alli. So, in that area, in the rest, in the case of our stock room, etc., in the bakeries. So, where we can observe the damp places where sunlight availability is less and little moisture content is there, in that locality is well suited for
our cockroach. Then adults are 34 to 53 millimeter long, that is centimeter wise if you take 3 to 5 centimeter, almost about 3.4 to 5.3 centimeter or 34 to 54 millimeter. This is according to, is a range with respect to length of the cockroach, length of the cockroach. Body is covered by hard brown chitinous exoskeleton. So chitin is the biomolecule and acting like a exoskeletal structure of arthropoda. If you take a lobster, if you take a crab, prawn, etc., where we can observe hard exoskeletal structure, because here the internal organs are going to be covered or well protected by this exoskeletal structure. So, chitinous exoskeleton. So, if you take the body of the cockroach from the external view, that is a morphological view, then chitinous exoskeletal structure is present. So, exoskeletal structure is made up of chitin. Endoskeletal structure is absent, bones are not there, okay, because it is non-caudata. Then in each segment exoskeleton has hardened plate, that is called sclerite. So chitinous exoskeleton, exoskeletal structure, the hard plate like structure, it is going to have hard plate like structure. So, this hard plate like structure is called what? Sclerite. What are sclerites? Sclerites are the hard exoskeletal plate like structure observed on the wall of or body of this cockroach. And in that dorsal and ventral. So, if you take dorsal, this is the dorsal surface. This is the ventral surface, this is upper surface, dorsal surface, this is lower surface, ventral surface. The dorsal sclerite, it is called what? Turgid, or we can say it as a turgum. Hagu heltivi turgum, okay. And ventral, it is called sclerites. Turgid or turgum, sternite or sternum. Hegu helthi eradu word use ide. Turgid or turgum, sternite or sternum. So, illi nodi dorsal turgid, dorsal turgum, upper surface alli baruvantaha plate like structure enide adu turgid agide, turgum agide, and ventral surface alli baruvadakke sclerite anta helthe, sternite anta helthivi, or it is called sternum. Okay. So, if you take the diagrammatic view, illi nanu helidantaha idannu nanu drawing alli helididre, these are the plate like structures. In the dorsal adne, it is called what? Turgum or turgid. If it is ventral surface, then it is called sternum or sternite. Okay. So upper surface and lower surface alli eradralli kuda sclerite irutte, and that are joined by thin and flexible articular membrane or arthrodial membrane. Remember, it is the arthrodial membrane. So arthrodial membrane gives connection between upper sclerite and lower sclerite in the side. Eradu side nadu bandu hige join agutte. So, we can observe the joining of upper and lower sclerite in the side by using arthrodial membrane, or it is articular membrane. Articulation refers to connection. So, it is going to give the flexible connection. So, I said thin and flexible articulation will be there between upper sclerite and lower
ಅಪ್ಪರ್ ಟರ್ಗಮ್ ಆ್ಯಂಡ್ ಲೋವರ್ ಸ್ಟರ್ನಮ್ ಅಥವಾ ಒಟ್ಟಾಗಿ ಹೇಳೋದಿದ್ರೆ ಸ್ಕ್ಲೆರಾಯ್ಡ್ಸ್ ಅಪ್ಪರ್ ಆ್ಯಂಡ್ ಲೋವರ್. ದೆನ್ ಬಾಡಿ ಹ್ಯಾಸ್ ತ್ರೀ ರೀಜಿಯನ್ಸ್ ಹೆಡ್ ಥೊರಾಕ್ಸ್ ಆ್ಯಂಡ್ ಅಬ್ಡಮೆನ್. ಸೊ ಕಮಿಂಗ್ ಟು ದಿಸ್ ಕಾಕ್ರೋಚ್ ಮಾರ್ಫಾಲಜಿಕಲ್ ವ್ಯೂ, ಈಗ ನಮಗೆ ಹೇಳಬಹುದು ಹಿಯರ್ ದಿಸ್ ಈಸ್ ದ ಹೆಡ್ ಅಲ್ವಾ, ಹೆಡ್ ದೆನ್ ಥೊರಾಕ್ಸ್ ಆ್ಯಂಡ್ ಅಬ್ಡಮೆನ್ ಇಸ್ ದೇ. ಸೊ ತ್ರೀ ಪೋರ್ಷನ್ಸ್ ಇನ್ ದ ಕೇಸ್ ಆಫ್ ಕಾಕ್ರೋಚ್ ಬಾಡಿ. ಸೊ ಬಾಡಿ ಆಫ್ ಜನರಲಿ ಇಫ್ ಯು ಟೇಕ್ ದ ಇನ್ಸೆಕ್ಟ್ ಹಿಯರ್ ವಿ ಕ್ಯಾನ್ ಆಬ್ಸರ್ವ್ ದ ಡಿವಿಷನ್ ಆಫ್ ದ ಬಾಡಿ ಇನ್ ಟು ತ್ರೀ ಪೋರ್ಷನ್ಸ್. ನಮಗೆ ಕೂಡ ಹೆಡ್ ಇದೆ, ಥೊರಾಕ್ಸ್ ಇದೆ, ಅಬ್ಡಮೆನ್ ಇದೆ ಅಲ್ವಾ, ಅದೇ ರೀತಿ ಅಲ್ಲಿ ಕೂಡ ನಾವು ಹೇಳ್ಬೋದು. ಸೊ ಹೆಡ್ ಥೊರಾಕ್ಸ್ ಆ್ಯಂಡ್ ಅಬ್ಡಮೆನ್, ಹೆಡ್ ಥೊರಾಕ್ಸ್ ಆ್ಯಂಡ್ ಅಬ್ಡಮೆನ್ ಆರ್ ದ ತ್ರೀ ಇಂಪಾರ್ಟೆಂಟ್ ಪಾರ್ಟ್ಸ್ ಆರ್ ರೀಜಿಯನ್ಸ್ ಆಫ್ ದಿಸ್ ಕಾಕ್ರೋಚ್ ಬಾಡಿ. ಸೊ ಹೆಡ್ ಫಸ್ಟ್ಗೆ ಸಿಗುತ್ತೆ, ಹೆಡ್ ಪೋರ್ಷನ್, ಎ ಸ್ಮಾಲ್ ನೆಕ್ ಇಸ್ ಪ್ರೆಸೆಂಟ್ ಆ್ಯಂಡ್ ಫಾಲೋಡ್ ವಿತ್ ದ ಥೊರಾಕ್ಸ್ ಆ್ಯಂಡ್ ಅಬ್ಡಮೆನ್. ಸೊ ಥೊರಾಕ್ಸ್ ಈ ರೀತಿಯಲ್ಲಿ, ಅಬ್ಡಮೆನ್ ಈ ರೀತಿಯಲ್ಲಿ ಇದೆ. ಜಸ್ಟ್ ಒಂದು ಪ್ರಾಕ್ಟಿ, ಇದು ಏನು ರಫ್ ಸ್ಕೆಚ್ ಮಾಡಿದ್ದು, ನಾಟ್ ಲೈಕ್ ದಿಸ್. ಓಕೆ, ಸೊ ಹಿಯರ್ ದ ಪ್ರೆಸೆನ್ಸ್ ಆಫ್ ಐಸ್ ಆ್ಯಂಡ್ ಅದರ್ ಪೋರ್ಷನ್ಸ್ ಲೇಟರ್ ವಿ ವಿಲ್ ಸ್ಟಡಿ. ಓಕೆ, ಸೊ ಹೆಡ್, ಎ ಸ್ಮಾಲ್ ನೆಕ್ ಆ್ಯಂಡ್ ಥೊರಾಕ್ಸ್ ಆ್ಯಂಡ್ ಅಬ್ಡಮೆನ್, ಜಸ್ಟ್ ನಮಗೆ ಅಲ್ಲಿ ಸ್ಟಡಿ ಮಾಡಲಿಕ್ಕೋಸ್ಕರ ನಾನು ಹೇಳಿದ್ದು. ಓಕೆ, ಸೊ ದಿಸ್ ಈಸ್ ದ ಹೆಡ್ ಪೋರ್ಷನ್, ದೆನ್ ಫ್ರಮ್ ಹಿಯರ್ ಟು ಹಿಯರ್ ಇಟ್ ಈಸ್ ದ ಥೊರಾಕ್ಸ್ ಆ್ಯಂಡ್ ಫ್ರಮ್ ಹಿಯರ್ ಆನ್ವರ್ಡ್ಸ್ ಇಟ್ ಈಸ್ ದ ಅಬ್ಡಮೆನ್ ಪೋರ್ಷನ್. ಆ್ಯಂಡ್ ದಿಸ್ ಹೆಡ್ ಇಫ್ ಯು ಟೇಕ್ ಇಟ್ ಈಸ್ ಟ್ರ್ಯಾಂಗ್ಯುಲಾರ್ ಸ್ಟ್ರಕ್ಚರ್, ಟ್ರ್ಯಾಂಗ್ಯುಲಾರ್ ಸ್ಟ್ರಕ್ಚರ್ ಇರುತ್ತೆ, ಆಲ್ಮೋಸ್ಟ್ ಟ್ರ್ಯಾಂಗಲ್ ಶೇಪ್, ಅದಕ್ಕೆ ನಾನು ಹೀಗೆ ಮಾಡಿದ್ದು ಗೊತ್ತಾಗಲಿಕ್ಕೆ. ಸೊ ಆಲ್ಮೋಸ್ಟ್ ಟ್ರ್ಯಾಂಗ್ಯುಲಾರ್ ಸ್ಟ್ರಕ್ಚರ್ ಆ್ಯಂಡ್ ಫಾರ್ಮ್ಡ್ ಬೈ ದ ಫ್ಯೂಷನ್ ಆಫ್ ಸಿಕ್ಸ್ ಸೆಗ್ಮೆಂಟ್. ಸೊ ಟ್ರ್ಯಾಂಗ್ಯುಲಾರ್ ಸ್ಟ್ರಕ್ಚರ್, ಹೆಡ್ ಈಸ್ ಹ್ಯಾವಿಂಗ್ ಸಿಕ್ಸ್ ಸ್ಕ್ಲೀರೈಡ್ಸ್, ಹೆಡ್ ಈಸ್ ಹ್ಯಾವಿಂಗ್ ಸಿಕ್ಸ್ ಸ್ಕ್ಲೀರೈಡ್. ಸೊ ಹೆಡ್ ಈಸ್ ಕಾಂಪೋಸ್ಡ್ ಆಫ್ ವಾಟ್, ಇಟ್ ಈಸ್ ಮೇಡ್ ಅಪ್ ಆಫ್ ವಾಟ್, ಹೌ ಇಟ್ ಈಸ್ ಗೋಯಿಂಗ್ ಟು ಬಿ ಫಾರ್ಮ್ಡ್, ಇಟ್ ಈಸ್ ಬೈ ದ ಎಡಿಷನ್ ಆರ್ ಅಟ್ಯಾಚ್ಮೆಂಟ್ ಆಫ್ ಸಿಕ್ಸ್ ಇಂಡಿವಿಜುವಲ್ ಯೂನಿಟ್, ದಟ್ ಈಸ್ ಅ ಸ್ಕ್ಲೀರೈಡ್. ದೆನ್ ಶೋಸ್ ಗ್ರೇಟ್ ಮೊಬಿಲಿಟಿ ಇನ್ ಆಲ್ ಡೈರೆಕ್ಷನ್ಸ್ ಡ್ಯೂ ಟು ಫ್ಲೆಕ್ಸಿಬಲ್ ನೆಕ್. ಸೊ ಕಾಕ್ರೋಚ್ ಹೆಡ್ ಕ್ಯಾನ್ ರೊಟೇಟ್ ಇನ್ ಡಿಫರೆಂಟ್ ಡೈರೆಕ್ಷನ್ ವೆರಿ ಈಸಿಲಿ ಬಿಕಾಸ್ ಆಫ್ ದ ಫ್ಲೆಕ್ಸಿಬಿಲಿಟಿ ಆಫ್ ದ ನೆಕ್. ನೆಕ್ ಪೋರ್ಷನ್ ಏನಿದೆ ಅದು ಫ್ಲೆಕ್ಸಿಬಲ್ ಇದೆ. ಸೊ ಆ್ಯಸ್ ಎ ರಿಸಲ್ಟ್ ಆಫ್ ದ್ಯಾಟ್ ಇಟ್ ಈಸಿ ಫಾರ್ ದ ರೊಟೇಷನ್ ಆ್ಯಂಡ್ ದ ಅಟ್ಯಾಚ್ಮೆಂಟ್ ಆಫ್ ದ, ಇದೀಗ ನಾನು ಹೀಗಿಟ್ಟದ್ದು, ಅಟ್ಯಾಚ್ಮೆಂಟ್ ಆಫ್ ದ ಕಾಕ್ರೋಚ್ ಹೆಡ್ ಟು ದ ರಿಮೈನಿಂಗ್ ಬಾಡಿ ಪಾರ್ಟ್ಸ್ ಇಟ್ ಈಸ್ 90 degree ಆ್ಯಂಗಲ್. ಓಕೆ, ಲೈಕ್ ದಿಸ್ 90 degree ಆ್ಯಂಗಲ್ ಅಟ್ಯಾಚ್ಮೆಂಟ್ ಆಫ್ ದ ಹೆಡ್ ಆಫ್ ದ ಕಾಕ್ರೋಚ್ ವಿತ್ ದ ರಿಮೈನಿಂಗ್ ಬಾಡಿ ಪಾರ್ಟ್ಸ್ ಥ್ರೂ ದ ನೆಕ್ ಇಟ್ ಈಸ್ 90 degree ಆ್ಯಂಗಲ್. ಈ 90 degree ಆ್ಯಂಗಲ್ ಅದು ಕಾಣೋದು ಮಾತ್ರ ನಮಗೆ ಹೀಗೆ, ಆ್ಯಕ್ಚುಲಿ ಅದು ಹೀಗಿದೆ, ಅದರ ತಲೆ ಏನಿದೆ ಅದು ಹೀಗೆ ಅಟ್ಯಾಚ್ಮೆಂಟ್, ಉಳಿದೋದು ಬಾಡಿ. ಸೊ ಲೈಕ್ ದ್ಯಾಟ್ ಇಟ್ ಈಸ್ ದೇ. ಓಕೆ, ದೆನ್ ಹೆಡ್ ಈಸ್ ಹ್ಯಾವಿಂಗ್, ಏನೆಲ್ಲ ಪಾರ್ಟ್ಗಳು ಹೆಡ್ಡಲ್ಲಿ ಬರುತ್ತೆ, ಎ ಪೇರ್ ಆಫ್ ಥ್ರೆಡ್ ಲೈಕ್ ಆ್ಯಂಟೆನಾ. ಸೊ ಹಿಯರ್ ಇಟ್ ಈಸ್ ವೆರಿ ಕ್ಲಿಯರ್ಲಿ ವಿಸಿಬಲ್, ಎ ಪೇರ್ ಆಫ್ ಆ್ಯಂಟೆನಾ, ಲಾಂಗ್ ಹೇರ್ ಲೈಕ್ ಸ್ಟ್ರಕ್ಚರ್ ಅಲ್ವಾ, ಎ ಪೇರ್ ಆಫ್ ಆ್ಯಂಟೆನಾ, ಥ್ರೆಡ್ ಲೈಕ್ ಸ್ಟ್ರಕ್ಚರ್. ಆ್ಯಂಡ್ ಎ ಪೇರ್ ಆಫ್ ಕಾಂಪೌಂಡ್ ಐಸ್, ಪೇರ್ ಆಫ್ ಕಾಂಪೌಂಡ್ ಐಸ್ ಆರ್ ದೇರ್ ಹಿಯರ್ ದ ಕಾಂಪೌಂಡ್ ಐಸ್, ದಿಸ್ ಇಸ್ ದ ಪೇರ್ ಆಫ್ ಆ್ಯಂಟೆನಾ, ದಿಸ್ ಇಸ್ ದ ಕಾಂಪೌಂಡ್ ಐಸ್, ಎ ಬೈಟಿಂಗ್ ಆ್ಯಂಡ್ ಚೂಯಿಂಗ್ ಟೈಪ್ ಆಫ್ ಮೌತ್ ಪಾರ್ಟ್. ಸೊ ಮೌತ್ ಪಾರ್ಟ್ ಆಫ್ ದ ಕಾಕ್ರೋಚ್ ಬೈಟಿಂಗ್ ಕಚ್ತದೆ, ಚೂಯಿಂಗ್ ಜಗೀತದೆ, ಚೂ ಮಾಡುತ್ತೆ. ಸೊ ಚೂಯಿಂಗ್ ಆ್ಯಂಡ್ ಬೈಟಿಂಗ್ ಟೈಪ್ ಆಫ್ ಮೌತ್ ಪಾರ್ಟ್ಸ್ ಆರ್ ಅಬ್ಸರ್ವ್ ಇನ್ ದ ಹೆಡ್ ಪೋರ್ಷನ್. ಸೊ ಕ್ಲಿಯರ್ಲಿ ವಿ ಕ್ಯಾನ್ ಸೇ ಇಟ್ ಈಸ್ ಹ್ಯಾವಿಂಗ್ ಕಾಂಪೌಂಡ್ ಐ ಆ್ಯಂಡ್ ಆಲ್ಸೋ ಇಟ್ ಈಸ್ ಹ್ಯಾವಿಂಗ್ ಸಿಂಪಲ್ ಐಸ್. ಓಕೆ, ಸಿಂಪಲ್ ಐ ಕೂಡ ಇದೆ. ಓಕೆ, ಸೊ ಕಾಂಪೌಂಡ್ ಐ ಆಫ್ ಕಾಕ್ರೋಚ್ ಇಟ್ ಈಸ್ ಹ್ಯಾವಿಂಗ್ 2000 ಸ್ಮಾಲ್ ಐಸ್. ಸೊ ಇನ್ ಈಚ್ ಕಾಂಪೌಂಡ್ ಐ ಇಟ್ ಈಸ್ ಹ್ಯಾವಿಂಗ್ 2000 ಸ್ಮಾಲ್ ಐಸ್, ಇಟ್ ಈಸ್ ಕಾಲ್ಡ್ ಒಮೆಟೇಡಿಯಾ. ಸೊ 2000 ಸ್ಮಾಲ್ ಐಸ್, ದ ಎಂಟೈರ್ ಕಾಂಪೌಂಡ್ ಐ ಈಸ್ ಡಿವೈಡ್ ಇನ್ ಟು ಸ್ಮಾಲರ್ ಸಬ್ ಯೂನಿಟ್, ದಟ್ ಈಸ್ ಸಿಂಪಲ್ ಸ್ಮಾಲ್ ಸಬ್ ಯೂನಿಟ್, ಇಟ್ ಈಸ್ ಕಾಲ್ಡ್
ಒಮೆಟೆಡಿಯಾ ಆ್ಯಂಡ್ ವಿಷನ್ ಈಸ್ ಕಾಲ್ಡ್ ಮೊಸಾಯಿಕ್ ವಿಷನ್. ಸೊ ಅದರಲ್ಲಿ ಕಂಡು ಬರುವಂತಹ ವಿಷನಿಗೆ ಮೊಸಾಯಿಕ್ ವಿಷನ್ ಅಂತ ಹೇಳ್ತೀವಿ. ಅಲ್ಲಿ ಕಂಡು ಬರುವಂತಹ ಏನು ಕಣ್ಣು ಕಾಣುವಂತಹ ಏನಿದೆ ಮೊಸಾಯಿಕ್ ವಿಷನ್ ಅಂತ ನಾವು ಹೇಳ್ತೀವಿ. ಸೊ ಹಿಯರ್ ವಿ ಕ್ಯಾನ್ ಆಬ್ಸರ್ವ್ ದ ಡಿವಿಷನ್ ಆಫ್ ಎಂಟೈರ್ ಆಬ್ಜೆಕ್ಟ್ ವಾಟ್ ಈಸ್ ದೇರ್ ಬಿಫೋರ್ ಕಾಕ್ರೋಚ್ ಇನ್ ಟು ಸೆವೆರಲ್ ಪೀಸಸ್ ಆ್ಯಂಡ್ ಎಗ್ರಿಗೇಷನ್ ಆಫ್ ದ್ಯಾಟ್ ಪೀಸಸ್ ಇನ್ ದೇರ್ ಬ್ರೈನ್ ದ್ಯಾಟ್ ಈಸ್ ದ ವೇ ಹೌ ಇಟ್ ಲುಕ್ಸ್ ದ್ಯಾಟ್ ಈಸ್ ದ ವೇ ಹೌ ಇಟ್ ಇಂಟರ್ಪ್ರೆಟ್ಸ್ ದ ಆಬ್ಜೆಕ್ಟ್ ಪ್ರೆಸೆಂಟ್ ಬಿಫೋರ್ ಇಟ್. ಸೊ ಅದರ ಮುಂದುಗಡೆ ಇರುವಂತಹ ಅಥವಾ ಅದರ ಎದುರುಗಡೆ ಇರುವಂತಹ ಯಾವುದೇ ಆಬ್ಜೆಕ್ಟ್ ಇದ್ದರೂ ಕೂಡ ಯಾವುದೇ ವಸ್ತು ಇದ್ದರೂ ಕೂಡ ಯಾವುದೇ ಆರ್ಗ್ಯಾನಿಸಮ್ ಇದ್ದರೂ ಕೂಡ ಅದನ್ನು ಹೇಗೆ ನೋಡ್ಕೊಳ್ಳುತ್ತೆ ಇನ್ ದ ಕೇಸ್ ಆಫ್ ವಿಷನ್ ಇನ್ ದ ಕೇಸ್ ಆಫ್ ಕಾಂಪೌಂಡ್ ಐ. ಸೊ ಕಾಂಪೌಂಡ್ ಐಯಲ್ಲಿ ಸ್ಮಾಲ್ ಸ್ಮಾಲ್ ಐಸ್ ಇದೆ ಒನ್ ಸೆಕೆಂಡ್ ಅಂದರೆ ಡಿವಿಷನ್ಸ್ ಇದೆ. ಆ ಡಿವಿಷನ್ಸ್ ಏನು ಮಾಡುತ್ತೆ ಎಂಟೈರ್ ಆಬ್ಜೆಕ್ಟನ್ನು ಕೂಡ ಡಿವೈಡ್ ಮಾಡುತ್ತೆ ಸಣ್ಣ ಸಣ್ಣ ಪೀಸ್ ಅದನ್ನೆಲ್ಲ ಬ್ರೈನಿಗೆ ತಗೊಂಡೋಗಿ ಅಲ್ಲಿ ಒನ್ ಸೆಕೆನ್ ರೀಸ್ಟಿಕ್ ಮಾಡುತ್ತೆ ರೀಜಾಯ್ನಿಂಗ್ ಮಾಡುತ್ತೆ ಆ್ಯಂಡ್ ಇಟ್ ವಿಲ್ ಗೋಯಿಂಗ್ ಟು ಗಿವ್ ದ ಎಂಟೈರ್ ಪಿಕ್ಚರ್ ಆಫ್ ದ್ಯಾಟ್ ಎನಿಮಲ್ ಆರ್ ದ್ಯಾಟ್ ಆರ್ಗ್ಯಾನಿಸಮ್. ದೆನ್ ಮೌತ್ ಪಾರ್ಟ್ಸ್ ಇದು ನಮ್ಮ ವಿಷನಿಗಾಯಿತು. ನಾವು ಕಮಿಂಗ್ ಟು ದ ಮೌತ್ ಪಾರ್ಟ್ಸ್ ಕನ್ಸಿಸ್ಟ್ ಆಫ್ ಎ ಲೇಬ್ರಮ್. ಲೇಬ್ರಮ್ ರೆಫರ್ಸ್ ಟು ಅಪ್ಪರ್ ಲಿಪ್. ಸೊ ನೆನಪಿಟ್ಕೊಳ್ಳಿ ರೈಟ್ ಎ ನೋಟ್ ಆನ್ ಮೌತ್ ಪಾರ್ಟ್ ಆಫ್ ಕಾಕ್ರೋಚ್ ಅಂತ ಕೇಳಿದರೆ ಸೊ ಯು ಶುಡ್ ನೋ ಅಬೌಟ್ ವಾಟ್ ಈಸ್ ಒಮೆಟೆಡಿಯಾ ಮೊಸಾಯಿಕ್ ವಿಷನ್ ಇನ್ ದ ಕಾಂಪೌಂಡ್ ಐ ಆ್ಯಂಡ್ ಸಿಂಪಲ್ ಐಸ್ ಆರ್ ದೇರ್ ಇನ್ ದ ಬೇಸ್ ಆಫ್ ಲಾಂಗ್ ಆ್ಯಂಟೆನಾ. ಲಾಂಗ್ ಆ್ಯಂಟೆನಾದ ಬೇಸಲ್ಲಿ ಸಿಂಪಲ್ ಐ ಇದೆ. ಸೊ ಕಾಂಪೌಂಡ್ ಐ ಈಸ್ ಫಾರ್ ಕಲರ್ ವಿಷನ್ ಆ್ಯಂಡ್ ಸಿಂಪಲ್ ಐ ಈಸ್ ಫಾರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ವಿಷನ್. ಓಕೆ ಸೊ ಡಿಟೇಲ್ ಮತ್ತು ಕೂಡ ಹೇಳೋದಿದ್ರೆ ಇದೆ ನಮ್ಮ ಸಿಲೆಬಸ್ಗೆ ಎಷ್ಟು ಬೇಕು ಅಷ್ಟರಲ್ಲಿ ನಾನು ನಿಲ್ಲಿಸ್ತೀನಿ ಅಷ್ಟೆ. ದೆನ್ ಮೌತ್ ಪಾರ್ಟ್ಸ್ ಕನ್ಸಿಸ್ಟ್ ಆಫ್ ವಾಟ್ ಇಟ್ ಈಸ್ ಹ್ಯಾವಿಂಗ್ ಅಪ್ಪರ್ ಲಿಪ್ ಇಟ್ ಈಸ್ ಕಾಲ್ಡ್ ವಾಟ್ ಲೇಬ್ರಮ್. ಲೇಬ್ರಮ್ ಇಸ್ ದ ಅಪ್ಪರ್ ಲಿಪ್ ಆಫ್ ಕಾಕ್ರೋಚ್ ಮೌತ್ ಪೋರ್ಷನ್ ಆ್ಯಂಡ್ ಎ ಪೇರ್ ಆಫ್ ಅದರ ನಂತರ ಲೋವರ್ ಲಿಪ್ ಹೇಳಿಬಿಡ್ತೀನಿ ಅದು ಒಟ್ಟಿಗೆ ಬಂದರೆ ಒಳ್ಳೆಯದು. ಲೋವರ್ ಲಿಪ್ ಇಟ್ ಈಸ್ ಕಾಲ್ಡ್ ಲೇಬಿಯಮ್. ದೆನ್ ಎ ಪೇರ್ ಆಫ್ ಮ್ಯಾಂಡಿಬಲ್ ಮ್ಯಾಂಡಿಬಲ್ ಸಾರಿ ಒನ್ ಪೇರ್ ಓಕೆ ಒನ್ ಪೇರ್ ಆಫ್ ಮ್ಯಾಂಡಿಬಲ್ ಇಟ್ ಈಸ್ ದ ಜಾಸ್. ಜಾಸ್ ಅಂದ್ರೇನು ದವಡೆ ಜಾಸ್ ಆ್ಯಂಡ್ ಎ ಪೇರ್ ಆಫ್ ಒನ್ ಪೇರ್ ಆಫ್ ಮ್ಯಾಕ್ಸಿಲೆ ಅಂದರೆ ಎಡಿಷನಲ್ ಜಾಸ್ ಎಡಿಷನಲ್ ಜಾಸ್ ಎಡಿಷನಲ್ ಜಾಸ್ ಆ್ಯಂಡ್ ಲಾಸ್ಟ್ಗೆ ಬರ್ತದೆ ಎ ಸಿಂಗಲ್ ಹೈಪೋಫ್ಯಾರಿಂಗ್ಸ್ means what it is the tongue of the cockroach tongue of the cockroach idishtu nodi this is the labrum diagrams en beda labrum is the labium then mandible jaws so jaws are having sharp teeth in their end ಶಾರ್ಪ್ ಟೀತ್ ಆರ್ ದೇ ಆ್ಯಂಡ್ ಇಟ್ ಈಸ್ ಆಲ್ವೇಸ್ ಬ್ಲ್ಯಾಕ್ ಇನ್ ಕಲರ್. ಕಾಲ್ಗೇಟ್ ಪೇಸ್ಟ್ ಇಷ್ಟು ಹಾಕಿದರೂ ಕೂಡ ವೈಟ್ ಆಗಲ್ಲ ಅದು ಇಟ್ ಈಸ್ ಬ್ಲ್ಯಾಕ್ ಇನ್ ಕಲರ್. ಓಕೆ ಇಟ್ ಈಸ್ ಬ್ಲ್ಯಾಕ್ ಇನ್ ಕಲರ್ ಸೊ ದ್ಯಾಟ್ ಈಸ್ ದ ಟೀತ್ ವಿಚ್ ಆರ್ ಪ್ರೆಸೆಂಟ್ ಇನ್ ದ ಟಿಪ್ ಆಫ್ ದ್ಯಾಟ್ ಮ್ಯಾಂಡಿಬಲ್ ಟಿಪ್ ಆಫ್ ದ್ಯಾಟ್ ಮ್ಯಾಂಡಿಬಲ್. ಸೊ ಮ್ಯಾಂಡಿಬಲ್ ಇಸ್ ಅ ಜಾ. ನಮಗೆ ಕೂಡ ದವಡೆ ಇದೆ ನಮ್ಮಲ್ಲಿ ಕೂಡ ಹಲ್ಲುಗಳಿರುತ್ತೆ ಅದರಲ್ಲಿ ಕೂಡ ದವಡೆ ಇದೆ ಹಲ್ಲು ಇದೆ ಆ್ಯಂಡ್ ಇಟ್ ಈಸ್ ಆಲ್ಸೋ ಹ್ಯಾವಿಂಗ್ ಎ ಪೇರ್ ಆಫ್ ಮ್ಯಾಕ್ಸಿಲ್ಲೆ. ಸೊ ಮ್ಯಾಕ್ಸಿಲ್ಲೆ ರೆಫರ್ಸ್ ಟು ವಾಟ್ ಇಟ್ ಈಸ್ ದ ಎಡಿಷನಲ್ ಜಾಸ್. ಸೊ ಮೈನ್ ಜಾ ಇದೆ ಮ್ಯಾಂಡಿಬಲ್ ಅದರ ಕೆಳಗಡೆ ಎಡಿಷನಲ್ ಜಾಸ್ ಕೂಡ ಇರುತ್ತೆ. ಇದೆಲ್ಲವೂ ಕೂಡ ಫುಡ್ ಕ್ಯಾಪ್ಚರಿಂಗ್ ಆದ ಮೇಲೆ ಜಗಲಿಕ್ಕೆ ಹೆಲ್ಪ್ ಆಗುತ್ತೆ. ಕ್ಯಾಪ್ಚರಿಂಗ್ ಮಾಡಿ ಜಗಿದು ಅದನ್ನು ಗ್ರೈಂಡ್ ಮಾಡಿ ಒಳಗಡೆ ತಗೊಳ್ಳಿಕ್ಕೆ. ಆ್ಯಂಡ್ ಇದಾಯ್ತು ಈಗ ಲೇಬ್ರಮ್ ಆಯಿತು ಅಪ್ಪರ್ ಲಿಪ್ಪು ಲೇಬಿಯಮ್ ಆಯಿತು ಲೋವರ್ ಲಿಪ್ಪು ಆ್ಯಂಡ್ ಮ್ಯಾಕ್ಸಿಲೆ ಆಯಿತು ಮ್ಯಾಂಡಿಬಲ್ ಆಯಿತು ಸಾರಿ ಮ್ಯಾಂಡಿಬಲ್ ಆಯಿತು ಮ್ಯಾಕ್ಸಿಲೆ ಎಡಿಷನಲ್ ಜಾಯ್ಸ್ ಆಯಿತು. ಅದರಲ್ಲಿ ಮ್ಯಾಕ್ಸಿಲರಿ ಪಾಲ್ಪ್ ಅಂತ ಬರುತ್ತೆ ಫೈವ್ ಜಾಯಿಂಟೆಡ್ ಸ್ಟ್ರಕ್ಚರ್ ಎಲ್ಲ ಬರುತ್ತೆ ಅದರಲ್ಲಿ ಯಾಕಿದೆ. ಸೊ ಇದರಲ್ಲಿ ಎಡಿಷನಲ್ ಹೀಗೆಲ್ಲ ಬರ್ತದೆ ಅಲ್ವಾ. ಸೊ ವಾಟ್ ಈಸ್ ದ್ಯಾಟ್ ಸ್ಟ್ರಕ್ಚರ್ ಇಟ್ ಈಸ್ ಇಂಪಾರ್ಟೆಂಟ್ ಫಾರ್ ಹೋಲ್ಡಿಂಗ್ ಆಫ್ ಫುಡ್ ಮೆಟೀರಿಯಲ್ ಅದರ ಮೌತಿನ ಹತ್ರ ಹೀಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ನಂತರ ಏನು ಮಾಡುತ್ತೆ ಅದು ಮೆಲ್ಲಗೆ ಇನ್ಪುಟ್ ಅಂದರೆ ಪುಷ್ ಮಾಡಲಿಕ್ಕೆ ಫುಡ್ಡನ್ನು
ಬಾಯಿಯ ಒಳಗೆ ಪುಷ್ ಮಾಡಿಕೊಂಡು ಟು ದ ಓರಲ್ ಕ್ಯಾವಿಟಿ ದ ಫುಡ್ ಈಸ್ ಗೋಯಿಂಗ್ ಟು ಬಿ ಪುಷ್ಡ್ ಬೈ ಯೂಸಿಂಗ್ ದಿಸ್ ಮ್ಯಾಕ್ಸಿಲರಿ ಪಲ್ಪ್ ಲೇಬಿಯಲ್ ಪಲ್ಪ್. ಇದು ನೋಡಿ, ಇದು ತ್ರೀ ಜಾಯಿಂಟೆಡ್ ಸ್ಟ್ರಕ್ಚರ್, ಮೂರು ಜಾಯಿಂಟ್ಸ್ ಇರುತ್ತೆ. ಇದು ಫೈವ್ ಜಾಯಿಂಟೆಡ್ ಸ್ಟ್ರಕ್ಚರ್, ಫೈವ್ ಜಾಯಿಂಟ್ಸ್ ಇರುತ್ತೆ. ಮ್ಯಾಂಡಿಬಲಿಗೆ ಇಲ್ಲ, ಎಡಿಷನಲ್ ಪಲ್ಪ್ ಅಂದರೆ ಹೇರ್ ಲೈಕ್ ಸ್ಟ್ರಕ್ಚರ್ಸ್ ಇಲ್ಲ. ಆಯಿತಾ? ಸೊ ಲೇಬ್ರಮ್, ಲೇಬಿಯಂ, ಮ್ಯಾಂಡಿಬಲ್ ಆ್ಯಂಡ್ ಮ್ಯಾಕ್ಸಿಲ್, ಇದಿಷ್ಟು ಮೈನ್. ಮತ್ತು ಸೆಂಟ್ರಲಿ ಪ್ಲೇಸ್ಡ್ ಹೈಪೋಫೇರಿಂಗ್ಸ್. ಹೈಪೋಫೇರಿಂಗ್ಸ್ ರೆಫರ್ಸ್ ಟು ಟಂಗ್ ಆಫ್ ದ ಕಾಕ್ರೋಚ್. ಸೊ ಟಂಗ್ ಆಫ್ ದ ಕಾಕ್ರೋಚ್ ಆ್ಯಂಡ್ ವಿತ್ ರೆಸ್ಪೆಕ್ಟ್ ಟು ದಿಸ್ ಒನ್, ಇಟ್ ಈಸ್ ಹ್ಯಾವಿಂಗ್ ಸ್ಮಾಲ್ ಹೇರ್ ಲೈಕ್ ಸ್ಟ್ರಕ್ಚರ್ಸ್. ಇಲ್ಲೆಲ್ಲ ಹೇರ್ ಲೈಕ್ ಸ್ಟ್ರಕ್ಚರ್ಸ್ ಇರುತ್ತೆ. ಇಟ್ ಈಸ್ ಕಾಲ್ಡ್ ಬ್ರಿಸ್ಟಲ್ ಅಂತ ಹೇಳ್ತೀವಿ, ಬ್ರಿಸ್ಟಲ್ಸ್. ಬ್ರಿಸ್ಟಲ್ ರೆಫರ್ಸ್ ಟು ಸ್ಮಾಲ್ ಹೇರ್ ಲೈಕ್ ಸ್ಟ್ರಕ್ಚರ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದ್ಯಾಟ್ ಏರಿಯಾ ಆಫ್ ದಿಸ್ ಮ್ಯಾಂಡಿಬಲ್, ಲೇಬಿಯಂ, ಲೇಬ್ರಮ್, ಲೇಬಿಯಂ, ಮ್ಯಾಕ್ಸಿಲೆ, ಮ್ಯಾಕ್ಸಿಲೆ ಪಾಲ್ಪ್ ಎಕ್ಸೆಟ್ರಾ. ಇದೆಲ್ಲ ಸೆನ್ಸರಿ ಇನ್ ಫಂಕ್ಷನ್. ಇಟ್ ಈಸ್ ಸೆನ್ಸರಿ ಇನ್ ಫಂಕ್ಷನ್. ಲಾಸ್ಟಿಗೆ ಹೇಳ್ತೇನೆ, ಅಲ್ಲಿ ನೋಡುವ. ಓಕೆ, ದೆನ್ ಸೊ ಅದಷ್ಟು ಏನು ನಮ್ಮ ಮೌತ್ ಪೋರ್ಷನ್ ಆಯಿತು, ಹೆಡ್ಡಲ್ಲಿ ಬಂತು ಅಲ್ವಾ. ಆ್ಯಂಡ್ ಕಾಂಪೌಂಡ್ ಐ ಹೇಳಿದ್ದೇನೆ, ಸಿಂಪಲ್ ಐ ಐ ಆಲ್ರೆಡಿ ಸೆಡ್. ಸಿಂಪಲ್ ಐ ಇಸ್ ಕಾಲ್ಡ್ ಫಿನೆಸ್ಟ್ರಾ ಆ್ಯಂಡ್ ಇಟ್ ಈಸ್ ಇಂಪಾರ್ಟೆಂಟ್ ಫಾರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ವಿಷನ್. ಕಾಂಪೌಂಡ್ ಐ ಇಸ್ ಫಾರ್ ದ ಬೀನ್ ಶೇಪ್ ಸ್ಟ್ರಕ್ಚರ್, ಇಟ್ ಈಸ್ ಫಾರ್ ಕಲರ್ ವಿಷನ್. ಆ್ಯಂಡ್ ನೌ ಕಮಿಂಗ್ ಟು ದ ಥೊರ್ಯಾಕ್ಸ್. ಥೊರ್ಯಾಕ್ಸ್ ಇಫ್ ಯು ಟೇಕ್, ಇಟ್ ಈಸ್ ಡಿವೈಡೆಡ್ ಇನ್ ಟು ತ್ರೀ ಪೋರ್ಷನ್ಸ್. ಥೊರ್ಯಾಕ್ಸ್ ಈಸ್ ಡಿವೈಡೆಡ್ ಇನ್ ಟು ತ್ರೀ ಪೋರ್ಷನ್ಸ್: ಪ್ರೋಥೊರ್ಯಾಕ್ಸ್, ದೆನ್ ಮಿಸೋಥೊರ್ಯಾಕ್ಸ್ ಆ್ಯಂಡ್ ಮೆಟಾಥೊರ್ಯಾಕ್ಸ್. ಸೊ ಹಿಯರ್ ಇಫ್ ಯು ಟೇಕ್ ದ ಥೊರ್ಯಾಕ್ಸ್ ಪೋರ್ಷನ್, ಇಟ್ ಈಸ್ ಡಿವೈಡೆಡ್ ಇನ್ ಟು ತ್ರೀ ಪಾರ್ಟ್ಸ್: ಪ್ರೋಥೊರ್ಯಾಕ್ಸ್, ಮಿಸೋಥೊರ್ಯಾಕ್ಸ್ ಆ್ಯಂಡ್ ಮೆಟಾಥೊರ್ಯಾಕ್ಸ್. ಹೆಡ್ ಈಸ್ ಕನೆಕ್ಟೆಡ್ ವಿತ್ ಥೊರ್ಯಾಕ್ಸ್ ಬೈ ಎ ನೆಕ್. ಆಲ್ರೆಡಿ ಸೆಡ್ ಫ್ಲೆಕ್ಸಿಬಲ್ ನೆಕ್ ಈಸ್ ಪ್ರೆಸೆಂಟ್ ಆ್ಯಂಡ್ ಇಟ್ಸ್ ವೆರಿ ಶಾರ್ಟ್ ಎಕ್ಸ್ಟೆನ್ಷನ್ ಆಫ್ ದ ಪ್ರೋಥೊರ್ಯಾಕ್ಸ್. ಶಾರ್ಟ್ ಎಕ್ಸ್ಟೆನ್ಷನ್ ಆಫ್ ದ ಪ್ರೋಥೊರ್ಯಾಕ್ಸ್. ಪ್ರೋಥೊರ್ಯಾಕ್ಸಿನ ಶಾರ್ಟ್ ಎಕ್ಸ್ಟೆನ್ಷನ್ ಆಗಿರುತ್ತೆ. ದಟ್ ಈಸ್ ವಾಟ್ ನೆಕ್ ಅಬೌವ್ ವಿಚ್ ವಿ ಕ್ಯಾನ್ ಅಬ್ಸರ್ವ್ ಆಲ್ಮೋಸ್ಟ್ ಎ ಟ್ರಯಾಂಗ್ಯುಲರ್ ಹೆಡ್. ಅದು ಆಲ್ರೆಡಿ ಹೇಳಿ ಆಯಿತು ಅಲ್ವಾ. ಸೊ ಥೊರ್ಯಾಕ್ಸಲ್ಲಿ ಪ್ರೋಥೊರ್ಯಾಕ್ಸ್, ಮಿಸೋಥೊರ್ಯಾಕ್ಸ್ ಆ್ಯಂಡ್ ಮೆಟಾಥೊರ್ಯಾಕ್ಸ್. ದೆನ್ ಈಚ್ ಥೊರ್ಯಾಕ್ಸ್ ಸೆಗ್ಮೆಂಟ್ ಬಿಯರ್ಸ್ ಎ ಪೇರ್ ಆಫ್ ಲೆಗ್ಸ್. ಸೊ ಹಿಯರ್ ವಿ ಕ್ಯಾನ್ ಅಬ್ಸರ್ವ್ ದ ಅಟ್ಯಾಚ್ಮೆಂಟ್ ಆಫ್ ಲೆಗ್ಸ್. ಈಚ್ ಥೊರ್ಯಾಸಿಕ್ ಸೆಗ್ಮೆಂಟ್ ಇನ್ ದ ವೆಂಟ್ರಲ್ ಸರ್ಫೇಸ್ ವಿ ಕ್ಯಾನ್ ಅಬ್ಸರ್ವ್ ದ ಅಟ್ಯಾಚ್ಮೆಂಟ್ ಆಫ್ ದ ಲೆಗ್ಸ್. ದೆನ್ ಟೂ ಪೇರ್ಸ್ ಆಫ್ ವಿಂಗ್ಸ್ ಆರ್ ದೇರ್, ಫೋರ್ ವಿಂಗ್ಸ್. ಇಟ್ ಈಸ್ ಆಲ್ಸೋ ಕಾಲ್ಡ್ ಮಿಸೋಥೊರ್ಯಾಸಿಕ್ ಆರ್ ಟೆಗ್ಮಿನಾ ಅಂತ ಹೇಳ್ತೀವಿ. ಮಿಸೋಥೊರ್ಯಾಕ್ಸಿಕ್ ಯಾಕೆ ವಿಂಗ್ಸ್ ಆರ್ ಅಟ್ಯಾಚ್ ಟು ದ ಮಿಸೋಥೊರ್ಯಾಕ್ಸ್ ಆ್ಯಂಡ್ ಮೆಟಾಥೊರ್ಯಾಕ್ಸ್. ನಾನು ಜಸ್ಟ್ ರೆಪ್ರೆಸೆಂಟೇಷನ್ ಕೊಡ್ತಾ ಇದ್ದೇನೆ. ಮಿಸೋಥೊರ್ಯಾಕ್ಸ್ ಮತ್ತು ಮೆಟಾಥೊರ್ಯಾಕ್ಸ್ಗೆ ವಿಂಗ್ಸ್ಗಳು ಅಟ್ಯಾಚ್ಮೆಂಟ್ ಆಗಿರುತ್ತೆ. ಸೊ ದಿಸ್ ಈಸ್ ವಾಟ್ ಟೆಗ್ಮಿನಾ ಆ್ಯಂಡ್ ದಿಸ್ ಈಸ್ ದ ಹಿಂಡ್ ವಿಂಗ್. ಸೊ ನೋಡಿ, ಮಿಸೋಥೊರ್ಯಾಕ್ಸ್ಗೆ ಅಟ್ಯಾಚ್ಮೆಂಟ್ ಇಲ್ಲಿ ಬರಬೇಕಾದ್ರು, ಮಿಸೋಥೊರ್ಯಾಕ್ಸ್ಗೆ ಮತ್ತು ಮೆಟಾಥೊರ್ಯಾಕ್ಸ್ಗೆ ವಿಂಗ್ಸ್ಗಳು ಅಟ್ಯಾಚ್ಮೆಂಟ್ ಇರುತ್ತೆ. ಟೂ ಪೇರ್ಸ್ ಆಫ್ ವಿಂಗ್ಸ್ ಆರ್ ಪ್ರೆಸೆಂಟ್ ಇನ್ ದ ಕೇಸ್ ಆಫ್ ಕಾಕ್ರೋಚ್. ಓಕೆ, ಸೊ ಫೋರ್ ವಿಂಗ್ ಅಂತ ಹೇಳ್ತೀವಿ, ಫ್ರಂಟ್ ಟು ವಿಂಗ್ಸ್ಗಳಿಗೆ ಫೋರ್ ವಿಂಗ್ ಅಂತ ಹೇಳ್ತೀವಿ. ಹಿಂಡ್ ವಿಂಗ್ಸ್ ರೆಫರ್ಸ್ ಟು ಹಿಂದಿನ ಎರಡು ಪೇರ್, ಒನ್ ಪೇರ್ ಆಫ್ ವಿಂಗ್ಸ್. ಸೊ ಫೋರ್ ವಿಂಗ್, ಇಟ್ ಈಸ್ ಕಾಲ್ಡ್ ಮಿಸೋಥೊರ್ಯಾಸಿಕ್ ವಿಂಗ್ ಆರ್ ಇಟ್ ಈಸ್ ಕಾಲ್ಡ್ ಟೆಗ್ಮಿನಾ. ಇಟ್ ಈಸ್ ಟೂ ಇನ್ ನಂಬರ್ ಆ್ಯಂಡ್ ಇಟ್ ಈಸ್ ದ ಕ್ಯಾರೆಕ್ಟರ್ ಒಪ್ಯಾಕ್, ಡಾರ್ಕ್ ಆ್ಯಂಡ್ ಲೆದರಿ. ಒಪ್ಯಾಕ್ ಏರಿಯಾ, ಡಾರ್ಕ್ ಕಲರ್ ಇರುತ್ತೆ ಆ್ಯಂಡ್ ಲೆದರಿ. ಕವರ್ ದ ಹಿಂಡ್ ವಿಂಗ್ಸ್ ವೆನ್ ಇಟ್ ರೆಸ್ಟ್. ಕವರ್ ದ ಹಿಂಡ್ ವಿಂಗ್ಸ್ ವೆನ್ ಇಟ್ ರೆಸ್ಟ್ ಅಂದರೆ ಕಾಕ್ರೋಚು ಹಾರಾಡ್ತಾ ಇಲ್ಲದಿರುವಾಗ ಅದಕ್ಕೆ ಹಿಂಡ್ ವಿಂಗ್ಸ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಆ್ಯಂಡ್ ಆಲ್ಸೋ ದಿಸ್ ವಿಂಗ್ ಹಿಯರ್, ಇಫ್ ಯು ಟೇಕ್ ದಿಸ್ ವಿಂಗ್ ಟೆಗ್ಮಿನಾ, ಇಟ್ ಈಸ್ ಹ್ಯಾವಿಂಗ್ ವಾಟರ್ ರಿಪೆಲೆಂಟ್ ನೇಚರ್ ಬಿಕಾಸ್ ವಿತ್ ಆಯಿಲಿ ಕವರಿಂಗ್, ವಿತ್ ಆಯಿಲಿ ಕವರಿಂಗ್ ಆನ್ ದ ಸರ್ಫೇಸ್. ಸೊ ವಾಟರ್ ರಿಪೆಲೆಂಟ್ ಇಸ್ ದೇರ್. ಸೊ ವೆನ್ ದ ಕಾಕ್ರೋಚ್ ಈಸ್ ಎಟ್ ರೆಸ್ಟ್ ಇನ್ ದ ಫೋಲ್ಡೆಡ್ ಫ್ಯಾಷನ್, ದ ಫೋರ್ ವಿಂಗ್ ವಿಲ್ ಕಂಪ್ಲೀಟ್ಲಿ ಕವರ್ ದ ಬಾಡಿ ಆ್ಯಂಡ್ ಎಂಟ್ರಿ ಆಫ್ ವಾಟರ್ ಇಸ್ ನಾಟ್ ದೇರ್. ಸೊ ವಾಟರ್ ರಿಪೆಲೆಂಟ್ ನೇಚರ್ ಬಿಕಾಸ್ ಆಫ್ ದ ಆಯಿಲಿ ಕವರಿಂಗ್ ಆನ್ ದ ಸರ್ಫೇಸ್ ಆಫ್ ದ್ಯಾಟ್ ಟೆಗ್ಮಿನಾ ದ್ಯಾಟ್ ಗಿವ್ಸ್ ಟೋಟಲ್ ಪ್ರೊಟೆಕ್ಷನ್ ಟು ದ ಹಿಂಡ್ ವಿಂಗ್ಸ್ ಆ್ಯಂಡ್ ಆಲ್ಸೋ ಟು ದ ಎಂಟೈರ್ ಬಾಡಿ. ಸೊ ಹಿಯರ್ ವಾಟರ್ ರಿಪೆಲೆಂಟ್ ನೇಚರ್ ಇಸ್ ಒನ್ ಆಫ್ ದ ಕ್ಯಾರೆಕ್ಟರ್. ಓಕೆ, ದೆನ್ ಹಿಂಡ್ ವಿಂಗ್ಸ್ ಆರ್ ಮೆಟಾಥೊರ್ಯಾಸಿಕ್ ವಿಂಗ್.
ಅದನ್ನು ಮೆಟಾಥೊರಾಸಿಕ್ ಹಿಂಡ್ ವಿಂಗ್ಸ್ ಹಿಂದಿನದ್ದು ಟ್ರಾನ್ಸ್ಪರೆಂಟ್ ಮೆಂಬ್ರೇನಸ್ ಆ್ಯಂಡ್ ಯೂಸ್ಡ್ ಇನ್ ಫ್ಲೈಟ್ ಸೊ ಫೋರ್ ವಿಂಗ್ ಟು ಗಿವ್ ದ ಪ್ರೊಟೆಕ್ಷನ್ ಹಿಂಡ್ ವಿಂಗ್ ಇಟ್ ಈಸ್ ಫಾರ್ ಫ್ಲೈಯಿಂಗ್ ಪರ್ಪಸ್ ಸೊ ಆ್ಯಕ್ಚುಲಿ ಅಲ್ಲಿ ಹಿಂಡ್ ವಿಂಗ್ ಹೇಗಿರುತ್ತೆ ಅಂತ ಹೇಳಿದರೆ ಒಂದು ಸೆಕೆಂಡ್ ಇಫ್ ಯು ಟೇಕ್ ಅ ಹಿಂಡ್ ವಿಂಗ್ ಅಬ್ಡಮನಿಗೆ ಮತ್ತೆ ಹೋಗ್ತೇನೆ ಹಾಂ ತೊಂದರೆ ಇಲ್ಲಿ ಹೇಳ್ತೀನಿ ಹಿಂಡ್ ವಿಂಗ್ ಈಸ್ ಇನ್ ದ ಫೋಲ್ಡೆಡ್ ಫ್ಯಾಷನ್ ಇರುತ್ತೆ ಫೋಲ್ಡೆಡ್ ಫ್ಯಾಷನಲ್ಲಿ ಅದಿರುತ್ತೆ ಸೊ ಹಿಂಡ್ ವಿಂಗ್ ಸೊ ಇಟ್ ಈಸ್ ಅ ಟೋಟಲಿ ಡಿಫರೆಂಟ್ ಸ್ಟ್ರಕ್ಚರ್ ಓಕೆ ಸೊ ಇಟ್ ಈಸ್ ಅಬ್ಡಮನ್ ಓಕೆ ಗಾಟ್ ಇಟ್ ಸಾರಿ ಎಲ್ಲಿ ಹೋಯ್ತದು ಮುಂದೆ ಹೋಯ್ತಾ ಮುಂದೆ ಜಸ್ಟ್ ಅ ಮಿನಿಟ್ ಐ ವಿಲ್ ಮೇಕ್ ದ ಸೆಟ್ಟಿಂಗ್ ನೌ ಜಸ್ಟ್ ಅ ಮಿನಿಟ್ ಎಸ್ ಸೊ ಫೋರ್ ವಿಂಗ್ ಹೇಗಿದೆ ಅದು ಕವರಿಂಗ್ ಮಾಡುತ್ತೆ ಹಿಂಡ್ ವಿಂಗ್ ಏನು ಮಾಡುತ್ತೆ ಫ್ಲೈಯಿಂಗ್ ಪರ್ಪಸ್ಸಿಗೆ ಸೊ ವೆನ್ ದ ಕಾಕ್ರೋಚ್ ಈಸ್ ಎಟ್ ಕಂಪ್ಲೀಟ್ ರೆಸ್ಟ್ ಹಿಂಡ್ ವಿಂಗ್ ಇಟ್ ಈಸ್ ಇನ್ ದ ಫೋಲ್ಡೆಡ್ ಫ್ಯಾಷನ್ ಫೋಲ್ಡ್ ಆಗಿರುತ್ತೆ ಅದು ಫೋಲ್ಡ್ ಆಗಿರುತ್ತೆ ಯಾವಾಗ ಹಾರಬೇಕಂತಾಗುತ್ತೆ ಹಾಗೂ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ ಆಯ್ತಾ ಅದು ಅಗಲಾಗುತ್ತೆ ಅದು ಅನ್ಫೋಲ್ಡ್ ಆಗುತ್ತೆ ಓಕೆ ದಟ್ ಈಸ್ ಅಬೌಟ್ ಥೊರ್ಯಾಕ್ಸ್ ಸೊ ಥೊರ್ಯಾಕ್ಸ್ ಈಸ್ ಹ್ಯಾವಿಂಗ್ ಪ್ರೋಥೊರ್ಯಾಕ್ಸ್ ಮಿಸೋಥೊರ್ಯಾಕ್ಸ್ ಮೆಟಾಥೊರ್ಯಾಕ್ಸ್ ಆಲ್ ದ ಥೊರ್ಯಾಸಿಕ್ ಸೆಗ್ಮೆಂಟ್ಸ್ ಆರ್ ಹ್ಯಾವಿಂಗ್ ಎ ಪೇರ್ ಆಫ್ ಲೆಗ್ಸ್ ಇನ್ ದ ವೆಂಟ್ರಲ್ ಸರ್ಫೇಸ್ ಬಟ್ ವಿಂಗ್ಸ್ ಆರ್ ದೇರ್ ವಿತ್ ರೆಸ್ಪೆಕ್ಟ್ ಟು ಮಿಸೋಥೊರ್ಯಾಕ್ಸ್ ಆ್ಯಂಡ್ ಮೆಟಾಥೊರ್ಯಾಕ್ಸ್ ಓಕೆ ನೌ ಕಮಿಂಗ್ ಟು ದ ಅಬ್ಡಮನ್ ಸೊ ಅಬ್ಡಮನ್ ಕನ್ಸಿಸ್ಟ್ ಆಫ್ ವಾಟ್ ಇಟ್ ಈಸ್ ವಿತ್ 10 ಸೆಗ್ಮೆಂಟ್ ಅಬ್ಡಮನ್ 10 ಸೆಗ್ಮೆಂಟ್ಸ್ 10 ಸೆಗ್ಮೆಂಟ್ಸ್ ಇದೆ ಆ್ಯಂಡ್ ಇನ್ ಬೋತ್ ಸೆಕ್ಸಸ್ ದ 10 ಸೆಗ್ಮೆಂಟ್ಸ್ ಬಿಯರ್ಸ್ ಎ ಪೇರ್ ಆಫ್ ಜಾಯಿಂಟೆಡ್ ಆ್ಯನಲ್ ಸೀಸೈ ಸೊ ಆ್ಯನಲ್ ಸೀಸೈ ಈಸ್ ಪ್ರೆಸೆಂಟ್ ವಿತ್ ರೆಸ್ಪೆಕ್ಟ್ ಟು ಬೋತ್ ಕಾಕ್ರೋಚ್ ಹಿಯರ್ ದಿಸ್ ಈಸ್ ದ ಆ್ಯನಲ್ ಸೀಸೈ ಆ್ಯಂಡ್ ದಿಸ್ ಆ್ಯನಲ್ ಸೀಸೈ ಈಸ್ ಆಲ್ವೇಸ್ ಗೆಟ್ ಇನ್ ಟಚ್ ವಿತ್ ಗ್ರೌಂಡ್ ಸಬ್ಸ್ಟ್ರೇಟಮ್ ಆ್ಯಂಡ್ ಗೋಯಿಂಗ್ ಟು ಹ್ಯಾವ್ ದ ಅನಾಲಿಸಿಸ್ ಆಫ್ ವೈಬ್ರೇಷನ್ ಆರ್ ಎನಿ ಸೌಂಡ್ ವೈಬ್ರೇಷನ್ಸ್ ಎಕ್ಸೆಟ್ರಾ ಸೊ ಇಟ್ ಈಸ್ ಒನ್ ಆಫ್ ದ ಸೆನ್ಸರಿ ಇನ್ ಫಂಕ್ಷನ್ ಓಕೆ ದೆನ್ ಇನ್ ಕೇಸ್ ಆಫ್ ಫೀಮೇಲ್ ಮತ್ತು ಮೇಲ್ ಇನ್ ಕೇಸ್ ಆಫ್ ಫೀಮೇಲ್ ಕಾಕ್ರೋಚ್ ಸೊ ಕಾಕ್ರೋಚಸ್ ಆರ್ ಯುನಿಸೆಕ್ಷುವಲ್ ಇಟ್ಸ್ ನಾಟ್ ಬೈಸೆಕ್ಷುವಲ್ ಮೇಲ್ ಕಾಕ್ರೋಚ್ ಫೀಮೇಲ್ ಕಾಕ್ರೋಚ್ ಇಸ್ ದೇ ಲೇಟರ್ ವಿಲ್ ಸ್ಟಡಿ ಓಕೆ ಸೊ ಇನ್ ಫೀಮೇಲ್ ನೇಚರ್ ವೇರ್ ಸೆವೆಂತ್ ಸ್ಟರ್ನಮ್ ಈಸ್ ಬೋಟ್ ಶೇಪ್ಡ್ ದ ಸೆವೆಂತ್ ಸ್ಟರ್ನಮ್ ಇಲ್ಲಿಗೆ ನಾವು ಬಂದರೆ ಸ್ಟರ್ನಮ್ ಆ್ಯಂಡ್ ಟರ್ಗಮ್ ಹೇಳಿದ್ದೇನಲ್ಲ ಆಗ ದ ಸೆವೆಂತ್ ಸ್ಟರ್ನಮ್ ದ ಲೋವರ್ ಸ್ಕ್ಲೆರೈಟ್ ಆಫ್ ದ ಸೆವೆಂತ್ ಸೆಗ್ಮೆಂಟ್ ಈಸ್ ಬೋಟ್ ಶೇಪ್ಡ್ ಆ್ಯಂಡ್ 8th ಆ್ಯಂಡ್ 9th ಸ್ಟರ್ನ ಫಾರ್ಮ್ಸ್ ಎ ಬ್ರೂಡ್ ಆರ್ ಜೆನೈಟಲ್ ಪೌಚ್ ಸೊ ಇಫ್ ಯು ಟೇಕ್ 8th ಸೆಗ್ಮೆಂಟ್ 8th 9th ದಿಸ್ ಈಸ್ ದ ಲಾಸ್ಟ್ ಒನ್ ಇಟ್ಕೊಳ್ಳೋ 10th ಆ್ಯಂಡ್ 7th ಒನ್ ವಿಲ್ ಗೋಯಿಂಗ್ ಟು ಮೇಕ್ ಎ ಕಂಪ್ಲೀಟ್ ಕವರೇಜ್ ಓವರ್ ದ 8th ಆ್ಯಂಡ್ 9th ಇದು 7th ಇದು 8th ಇದು 9th ಇದು 10th ಈಗ ನಾವು ಲೋವರ್ ಏನು ಸರ್ಫೇಸನ್ನು ನೋಡಿಕೊಂಡ್ರೆ ಇನ್ ದ ಕೇಸ್ ಆಫ್ ಫೀಮೇಲ್ ಹೌ ಟು ಡಿಫರೆನ್ಷಿಯೇಟ್ ಮೇಲ್ ಕಾಕ್ರೋಚ್ ಫ್ರಮ್ ಫೀಮೇಲ್ ಕಾಕ್ರೋಚ್ ಎಕ್ಸ್ಟರ್ನಲಿ ದಟ್ ಈಸ್ ಬೈ ಯೂಸಿಂಗ್ ದಿಸ್ ಒನ್ ಇಸ್ ಒನ್ ಆಫ್ ದ ಕ್ಯಾರೆಕ್ಟರ್ ಓಕೆ ಸೊ ದ 8th 9th 10th ನಮಗೆ ಹೇಳ್ತೇವಲ್ಲ ಅದರಲ್ಲಿ 7th ಒನ್ ಏನು ಮಾಡುತ್ತೆ ಇಟ್ ವಿಲ್ ಗೋಯಿಂಗ್ ಟು ಕವರ್ ದ ಎಂಟೈರ್ 8th ಆ್ಯಂಡ್ 9th ಸೆಗ್ಮೆಂಟ್ ಎಕ್ಸ್ಟರ್ನಲಿ ಬೈ ಪ್ರೊಡ್ಯೂಸಿಂಗ್ ಎ ಬೋಟ್ ಶೇಪ್ಡ್ ಸ್ಟ್ರಕ್ಚರ್ ಆರ್ ಇಟ್ ಈಸ್ ಕಾಲ್ಡ್ ಜನೈಟಲ್ ಪೌಚ್ ಆರ್ ಬ್ರೂಡ್ ಪೌಚ್ ಸೊ ಇಟ್ ಈಸ್ ರಿಕ್ವೈರ್ಡ್ ಟು ಪ್ರೊಡ್ಯೂಸ್ ದ ಕೊಕೂನ್ ವಿತ್ ಎಗ್ಸ್ ಡ್ಯೂರಿಂಗ್ ದ ಸೆಕ್ಷುವಲ್ ರಿಪ್ರೊಡಕ್ಷನ್ ಓಕೆ ದೆನ್ ಇಟ್ಸ್ ಆ್ಯಂಟೀರಿಯರ್ ಪಾರ್ಟ್ ಕಂಟೇನ್ಸ್ ಫೀಮೇಲ್ ಗೊನೋಪೋರ್ ಸ್ಪರ್ಮತಿಕಲ್ ಪೋರ್ಸ್ ಆ್ಯಂಡ್ ಕೊಲ್ಯಾಟ್ರಲ್ ಗ್ಲ್ಯಾಂಡ್ಸ್ ಸೊ ವಿ ಕ್ಯಾನ್ ಆಬ್ಸರ್ವ್ ಸ್ಪರ್ಮತಿಕಲ್ ಪೋರ್ ಟು ಕಲೆಕ್ಟ್ ದ ಸ್ಪರ್ಮ್ಸ್ ಕೊಲ್ಯಾಟ್ರಲ್ ಗ್ಲ್ಯಾಂಡ್ಸ್ ಡಕ್ಟ್ ಅಸೋಸಿಯೇಟೆಡ್ ಡಕ್ಟ್ಸ್ ಆರ್ ಪ್ರೆಸೆಂಟ್ ವಿತ್ ರೆಸ್ಪೆಕ್ಟ್ ಟು ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ ಆಫ್ ದಿಸ್ ಕಾಕ್ರೋಚ್ ಸೊ 8th ಆ್ಯಂಡ್ 9th ಸ್ಟರ್ನ ಫಾರ್ಮ್ಸ್ ಎ ಬ್ರೂಡ್ ಆರ್ ಜನೈಟಲ್ ಪೌಚ್ ಇಟ್ಸ್ ಆ್ಯಂಟೀರಿಯರ್ ಪಾರ್ಟ್ ಕಂಟೇನ್ಸ್ ಫೀಮೇಲ್ ಗೊನೋಪೋರ್ ದಟ್ ಈಸ್ ದ ರಿಲೇಟೆಡ್ ಸ್ಟ್ರಕ್ಚರ್ಸ್ ವಿತ್ ರೆಸ್ಪೆಕ್ಟ್ ಟು ಅವರ್ ರಿಪ್ರೊಡಕ್ಷನ್ ಪಾಯಿಂಟ್ ಆಫ್ ವ್ಯೂ ಆ್ಯಂಡ್ ಸ್ಪರ್ಮತಿಕಲ್ ಪೋರ್ಸ್ ಆ್ಯಂಡ್ ಕೊಲ್ಯಾಟ್ರಲ್ ಗ್ಲ್ಯಾಂಡ್ಸ್ ದಿಸ್ ಈಸ್ ದ ಅಬ್ಸರ್ವೇಷನ್ ಇನ್ ದ ಅಬ್ಡಮನ್ ಪೋರ್ಷನ್ ಇನ್ ದ ಕೇಸ್ ಆಫ್ ಫೀಮೇಲ್
Then, in the case of male, genital pouch lies at the hind end of the abdomen, bounded by dorsally by 9th and 10th sterga. Dorsally, ಈಗ ಮೇಲ್ ಅಲ್ಲಿ ಆದರೆ ನಮಗೆ ಆಲ್ ದ ಸೆಗ್ಮೆಂಟ್ಸ್ ಆರ್ ಕ್ಲಿಯರ್ಲಿ ವಿಸಿಬಲ್, ಸೆವೆಂತ್ ಒನ್, ಏತ್ ಒನ್, ನೈನ್ತ್ ಒನ್ ಆ್ಯಂಡ್ ಟೆಂತ್ ಒನ್, ಸೆವೆಂತ್, ಏತ್, ನೈನ್ತ್ ಆ್ಯಂಡ್ ಟೆಂತ್, ಆಲ್ ದ ಸೆಗ್ಮೆಂಟ್ಸ್ ಆರ್ ಕ್ಲಿಯರ್ಲಿ ವಿಸಿಬಲ್. ಯಾಕಂದರೆ ಅಲ್ಲಿ ಬ್ರೂಡ್ ಅಪಾರ್ಚರ್ ಅಥವಾ ಬ್ರೂಡ್ಗೆ ಸಂಬಂಧಪಟ್ಟು ಅಥವಾ ಸೆಕ್ಷುವಲ್ ರಿಪ್ರೊಡಕ್ಷನ್ ಸಂಬಂಧಪಟ್ಟು ಕೊಕೂಡನ್ನು ಫಾರ್ಮೇಷನ್ ಮಾಡಲಿಕ್ಕೆ ಮೇಲಲ್ಲಿ ಇಲ್ಲ ಅಲ್ವಾ, ಎಗ್ ಅಲ್ಲಿ ಮೇಲೇನು ಎಗ್ಗಿಡಲ್ಲ. ಸೊ ಜನೇಟಲ್ ಪೌಚ್ ಅಂತ ಹೇಳುವಂಥ ಕಾನ್ಸೆಪ್ಟ್ ಇಲ್ಲಿ ಅಷ್ಟು ಇಂಪಾರ್ಟೆನ್ಸ್ ಅನ್ನು ಪಡೆಯುವುದಿಲ್ಲ. ಸೊ ಎಟ್ ದ ಹಿಂಡ್ ಎಂಡ್ ಆಫ್ ದ ಅಬ್ಡಮನ್ ಆ್ಯಂಡ್ ಬೌಂಡೆಡ್ ಡಾರ್ಸಲಿ ಬೈ 9th ಆ್ಯಂಡ್ 10th ಟರ್ಗ ಆ್ಯಂಡ್ ವೆಂಟ್ರಲಿ ಬೈ ದ 9th ಸ್ಟರ್ನಮ್. ಸೊ ಸ್ಟರ್ನಮ್ ಆ್ಯಂಡ್ ಟರ್ಗಮ್ ನಾನು ಫಸ್ಟಿಗೆ ಹೇಳಿದ ಅದಕ್ಕೆ ಮಕ್ಕಳೇ, ಅದು ಅಪ್ಪರ್ ಸ್ಕ್ಲಿರೈಟ್ ಲೋವರ್ ಸ್ಕ್ಲಿರೈಟ್ ಅನ್ನು ನಾವು ಸರಿಯಾಗಿ ಡಿನೋಟ್ ಮಾಡಬೇಕು. ದೆನ್ ಇಟ್ ಕಂಟೇನ್ಸ್ ಅ ಡಾರ್ಸಲ್ ಆ್ಯನಸ್, ವೆಂಟ್ರಲ್ ಮೇಲ್ ಜನೇಟಲ್ ಪೋರ್ ಆ್ಯಂಡ್ ಗೊನೆಪೋ ಫೈಸಿಸ್. ಇದೆಲ್ಲ ಮೇಲ್ ರಿಪ್ರೊಡಕ್ಟಿವ್ ಆರ್ಗನಿಗೆ ಸಂಬಂಧಪಟ್ಟ ಪಾರ್ಟ್ಗಳು. ಓಕೆ, ಡಾರ್ಸಲ್ ಆ್ಯನಸ್, ಆ್ಯನಲ್ ಓಪನಿಂಗ್. ದೆನ್ ವೆಂಟ್ರಲ್ ಮೇಲ್ ಜನೇಟಲ್ ಪೋರ್. ಜನೇಟಲ್ ಪೋರ್ ಈಸ್ ಇಂಪಾರ್ಟೆಂಟ್ ಟು ಗಿವ್ ಆರ್ ಟು ರಿಲೀಸ್ ದ ಸ್ಪರ್ಮ್ಸ್ ಆರ್ ಮೇಲ್ ಗ್ಯಾಮೆಟ್. ಆ್ಯಂಡ್ ಇಟ್ ಈಸ್ ಆಲ್ಸೋ ಹ್ಯಾವಿಂಗ್ ಅಸೋಸಿಯೇಟೆಡ್ ಪಾರ್ಟ್ ಗೊನೆಪೋ ಫೈಸಿಸ್. ದೆನ್ ಇಟ್ ಈಸ್ ವಿತ್ ಎ ಪೇರ್ ಆಫ್ ಶಾರ್ಟ್ ಥ್ರೆಡ್ ಲೈಕ್ ಆ್ಯನಲ್ ಸ್ಟೈಲ್ಸ್ ವಿಚ್ ಆರ್ ಆಬ್ಸೆಂಟ್ ಇನ್ ಫೀಮೇಲ್. ಇಲ್ಲಿ ಬರುವಾಗ ಒಂದು ಆ್ಯನಲ್ ಸ್ಟೈಲ್ ಅಂತ ಬರುತ್ತೆ. ಆ್ಯನಸ್ಸಿಸೈ ದಟ್ ಈಸ್ ಕಾಮನ್ ಬೋತ್ ಆ್ಯನಸ್ಸಿಸೈ, ಇದು ಆ್ಯನಸ್ಸಿಸೈ, ಎರಡರಲ್ಲೂ ಇದೆ, ಮೇಲ್ ಮತ್ತು ಫೀಮೇಲಲ್ಲಿ ಇದೆ. ಬಟ್ ಮೇಲಲ್ಲಿ ಅದರೊಟ್ಟಿಗೆ ಆ್ಯನಲ್ ಸ್ಟೈಲ್ ಅಂತ ಹೇಳಿ ಏನಾದರೂ ಪಾರ್ಟ್ ಬರುತ್ತೆ. ಆ್ಯಂಡ್ ಇಟ್ ಈಸ್ ಇಂಪಾರ್ಟೆಂಟ್ ವಿತ್ ರೆಸ್ಪೆಕ್ಟ್ ಟು ದ ಡೆಪೊಸಿಷನ್ ಆಫ್ ಸ್ಪರ್ಮ್. ಸ್ಪರ್ಮ್ ರಿಲೀಸ್ ಮಾಡಿ ಅದನ್ನು ಡೆಪೊಸಿಷನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಡ್ಯೂರಿಂಗ್ ದ ಟೈಮ್ ಆಫ್ ಸೆಕ್ಷುವಲ್ ರಿಪ್ರೊಡಕ್ಷನ್. ಸೊ ದಟ್ ಈಸ್ ದ ಥಿಂಗ್ ಇನ್ ದ ಕೇಸ್ ಆಫ್ ದಿಸ್ ಕಾಕ್ರೋಚ್. ಸೊ ಫೀಮೇಲ್ಸಲ್ಲಿ ಆ್ಯನಲ್ ಸ್ಟೈಲ್ ಆಬ್ಸೆಂಟ್. ಮೇಲ್ ಈಸ್ ಹ್ಯಾವಿಂಗ್ ಆ್ಯನಲ್ ಸ್ಟೈಲ್, ಫೀಮೇಲ್ ಈಸ್ ನಾಟ್ ಹ್ಯಾವಿಂಗ್ ಆ್ಯನಲ್ ಸ್ಟೈಲ್. ಫೀಮೇಲ್ ಕಾಕ್ರೋಚ್ನ ಮೈನ್ ಅಬ್ಸರ್ವೇಷನ್ ಹಾಗೆ ಮಾಡ್ಬೋದು. ಓಕೆ, ದೆನ್ ಡಿಫರೆನ್ಸಸ್ ಬಿಟ್ವೀನ್ ಮೇಲ್ ಆ್ಯಂಡ್ ಫೀಮೇಲ್ ಕಾಕ್ರೋಚ್. ಸಿ, ದಿಸ್ ಈಸ್ ಅನದರ್ ಇಂಪಾರ್ಟೆಂಟ್ ಕ್ವಶನ್. ಸೊ ಮೇಲ್ ಆ್ಯಂಡ್ ಫೀಮೇಲ್, ಮೇಲ್ ಈಸ್ ಲಾರ್ಜರ್, ಫೀಮೇಲ್ ಈಸ್ ಸ್ಮಾಲರ್ ಇನ್ ಸೈಜ್ ಇಫ್ ಯು ಟೇಕ್ ಎಂಟೈರ್ ಸ್ಟ್ರಕ್ಚರ್ ಲೆಂತ್ ವೈಸ್. ಸೊ ಅದಕ್ಕೆ ನೋಡಿ 3.4 to 5.3 ಅಂತ ಹೇಳಿದೆ, ದಟ್ ಈಸ್ ದ ಸೆಂಟಿಮೀಟರ್ ಲೆಂತ್. ದೆನ್ ವಿಂಗ್ಸ್ ಎಕ್ಸ್ಟೆಂಡ್ ಬಿಯಾಂಡ್ ದ ಟಿಪ್ ಆಫ್ ದ ಅಬ್ಡಮೆನ್, ಬಿಯಾಂಡ್ ದ ಟಿಪ್ ಆಫ್ ಅಬ್ಡಮೆನ್. ಸೊ ದಟ್ ಈಸ್ ವಾಟ್ ದ ವಿಂಗ್ ಅಬ್ಸರ್ವೇಷನ್ ಹಿಯರ್ ಇನ್ ದಿಸ್ ಒನ್. ಬಿಯಾಂಡ್ ದ ಲೆಂತ್ ಆಫ್ ಅಬ್ಡಮೆನ್ ವಿ ಕ್ಯಾನ್ ಆಬ್ಸರ್ವ್ ದ ಕವರೇಜ್ ಆಫ್ ದ ವಿಂಗ್ಸ್. ಈಗ ಅಬ್ಡಮೆನ್ ನಂತರ ಕೂಡ ಅದರ ವಿಂಗ್ಸ್ ಕವರೇಜ್ ಬರುತ್ತೆ. ದ ಕವರೇಜ್ ಆಫ್ ವಿಂಗ್ ಈಸ್ ದೇರ್ ಬಿಯಾಂಡ್ ದ ಅಬ್ಡಮೆನ್ ಇನ್ ದ ಕೇಸ್ ಆಫ್ ಮೇಲ್ ಕಾಕ್ರೋಚ್. ಬಟ್ ಇನ್ ದ ಕೇಸ್ ಆಫ್ ಫೀಮೇಲ್ ಡು ನಾಟ್ ಎಕ್ಸ್ಟೆಂಡ್ ಬಿಯಾಂಡ್ ದ ಟಿಪ್ ಆಫ್ ಅಬ್ಡಮೆನ್. ಇಷ್ಟೇ ಇಲ್ಲಿವರೆಗೆ ಬರುತ್ತೆ ಇನ್ ದ ಕೇಸ್ ಆಫ್ ಫೀಮೇಲ್ ಕಾಕ್ರೋಚ್. ಸೊ ಹಿಯರ್ ದ ಅಬ್ಡಮೆನ್ ಪೋರ್ಷನ್ ಕಳೆದು ನೆಕ್ಸ್ಟ್ ಅದರಲ್ಲಿ ಇನ್ ವಿಂಗ್ಸ್ ಕವರೇಜ್ ಬರಲ್ಲ. ಬಟ್ ಮೇಲಲ್ಲಿ ಹಾಗಲ್ಲ, ಅಬ್ಡಮೆನ್ ನಂತರ ಕೂಡ ವಿಂಗ್ಸ್ ಕವರೇಜ್ ಅಲ್ಲಿ ಕಂಡುಬರುತ್ತೆ. ದೆನ್ ನ್ಯಾರೋ ಅಬ್ಡಮೆನ್, ಅಬ್ಡಮೆನ್ ಈಸ್ ನ್ಯಾರೋ. ಇಲ್ಲಿ ನ್ಯಾರೋ ಅಬ್ಡಮೆನ್, ತುದಿ ಸಪೂರ ಇರುತ್ತೆ, ಯಾವುದರ ನ್ಯಾರೋ ಆಗಿರುತ್ತೆ. ಆದರೆ ಇನ್ ದ ಕೇಸ್ ಆಫ್ ಫೀಮೇಲ್ ಅಬ್ಡಮೆನ್ ಈಸ್ ಬ್ರಾಡ್. ಯಾಕೆ ಬ್ರಾಡರ್ ಅಬ್ಡಮೆನ್? ಬಿಕಾಸ್ ಜೆನೈಟಲ್ ಪೌಚ್ ಇಸ್ ದೇ. ಸೊ ರಿಲೇಟೆಡ್ ವಿತ್ ಅವರ್ ರಿಪ್ರೊಡಕ್ಷನ್ ಮೆಕ್ಯಾನಿಸಮ್, ಸೆಕ್ಷುವಲ್ ರಿಪ್ರೊಡಕ್ಷನ್, ದ ಫೀಮೇಲ್ ಕಾಕ್ರೋಚ್ ಶುಡ್ ಹ್ಯಾವ್ ದ ಅಬ್ಡಮೆನ್ ಬ್ರಾಡರ್. ಓಕೆ, ಬ್ರಾಡರ್ ಅಬ್ಡಮೆನ್. ದೆನ್ ಆ್ಯನಲ್ ಸ್ಟೈಲ್ ಪ್ರೆಸೆಂಟ್ ಇನ್ ದ ಪ್ರೀವಿಯಸ್ ಸ್ಲೈಡ್ ಐ ಸೆಡ್ ಇಸ್ ಇಟ್, ಆ್ಯನಲ್ ಸ್ಟೈಲ್ ಈಸ್ ಪ್ರೆಸೆಂಟ್ ಇನ್ ದ ಕೇಸ್ ಆಫ್ ಮೇಲ್, ಆ್ಯನಲ್ ಸ್ಟೈಲ್ ಈಸ್ ಪ್ರೆಸೆಂಟ್, ಆ್ಯನಲ್ ಸ್ಟೈಲ್ ಈಸ್ ಆಬ್ಸೆಂಟ್ ಇನ್ ದ ಕೇಸ್ ಆಫ್ ಫೀಮೇಲ್. ದೆನ್ ಬ್ರೂಡ್ ಪೌಚ್ ಆಬ್ಸೆಂಟ್. ಬ್ರೂಡ್ ಪೌಚ್ ಅಂತ ಹೇಳುವಂಥದ್ದು ಮೇಲಲ್ಲಿ ಇಲ್ಲ ಅಲ್ವಾ, ಫೀಮೇಲಲ್ಲಿ ಬ್ರೂಡ್ ಪೌಚ್ ಕಂಡುಬರುತ್ತೆ. ಸೊ ಇಟ್ ವಿಲ್ ಗೋಯಿಂಗ್ ಟು ಹ್ಯಾವ್ ದ ಬ್ರೂಡ್ ಪೌಚ್ ಬೈ ಕವರಿಂಗ್ 8th ಆ್ಯಂಡ್ 9th ಸೆಗ್ಮೆಂಟ್ ಬೈ 7th ಒನ್, ಇಸ್ ಇನ್ ಇಟ್ ಎಕ್ಸ್ಟರ್ನಲಿ. ಸೊ ದಿಸ್ ಈಸ್ ವಾಟ್ ದ ಡಿಫರೆನ್ಸ್ ಬಿಟ್ವೀನ್ ಮೇಲ್ ಆ್ಯಂಡ್ ಫೀಮೇಲ್ ಕಾಕ್ರೋಚ್. ಮೇಕ್ ಎ ನೋಟ್ ಆಫ್ ಇಟ್, ದಿಸ್ ಒನ್ ಆಫ್ ದ 2 mark ಕ್ವಶನ್, ಕಾಮನ್ಲಿ ಆಸ್ಕಿಂಗ್ ಕ್ವಶನ್. ಓಕೆ, ದೆನ್ ಈಸ್ ದೇರ್ ಎನಿ ಎಕನಾಮಿಕ್ ಇಂಪಾರ್ಟೆನ್ಸ್ ಆಫ್ ಕಾಕ್ರೋಚ್? ಅಫ್ಕೋರ್ಸ್, ಇಫ್ ವಿ ಆರ್ ಗೋಯಿಂಗ್ ಟು ಡಿಸ್ಟರ್ಬ್ ದ ಪ್ಯಾಡಿ ಫೀಲ್ಡ್, ಡೆಫಿನೆಟ್ಲಿ ವಿ ಶುಡ್ ಟೇಕ್ ದಿಸ್ ಕಾಕ್ರೋಚ್ ಆಸ್ ಫುಡ್ ಮೆಟೀರಿಯಲ್, ಇಸ್ ಇಟ್? ಯಾ, ಸಿ ದಟ್ ಜಸ್ಟ್ ಐ ಸೆಡ್ ಬಿಕಾಸ್ ಯಾ ವಿ ನೋ ದ್ಯಾಟ್ ಇನ್ ಚೈನಾ ಮಂಗೋಲಿಯನ್ಸ್
they are going to eat this cockroach as food material. So, in our area, the cattle are reared and the milk revolution is there. So, same thing in the case of China, if you take, they are having cockroach breeding center. Cockroach annu belesuvantaha jaga ide, naavu maneyalli koli farm annu maadidage. So, koli farm iddage cockroach farm is there in China. Okay? Yeah, of course, that is out of our syllabus. Now, coming to this one. So, they are pest because they destroy food and contaminate it with their smell excreta, smelly excreta. It's very dangerous, isn't it? So, it is one of the maximum contaminating particle and the living organism. They are the pest, pest of our house, pest of our bakery or food industry, etcetera, because they will going to destroy the food item, what we prepared to eat, and they will going to contaminate that one by depositing their smelly excretory item. That is, insects are uricotelic animal, uric acid irutadalli adara urine alli uric acid iruthe sikka batte smell irutte. So it is a bad smell, and the tree they transmit bacterial disease like cholera, typhoid, tuberculosis. So some of the diseases are going to be spread from person to person, that is through this cockroach, or cockroach itself is a very danger with respect to transmission of diseases like cholera. So, they are acting like a vector to carry the bacteria which is related with the cholera, typhoid, tuberculosis, TB, alva, etcetera, by contaminating food material. That is what the negative aspects of our cockroach. There is no positive aspects as such. Okay. So, this is about morphology of our cockroach. Okay. The next we will going to study about anatomy and morphology of our frog in the next class. Okay.